ಸೊ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಸೊ ಓಕೆ, ಇವತ್ತಿನ ವ್ಲಾಗು ಏನ್ ಮಾಡ್ತೀನಿ ಅಂತ ಆಮೇಲೆ ನೋಡಿರ್ತೀರಾ. ಸೊ ಇವತ್ತು ನಾನು ಮೈಸೂರಿಗೆ ಹೋಗ್ತಿದ್ದೀನಿ, ನಂಗೊಂದು ಮೇಕಪ್ ಶೂಟ್ ಇದೆ ಗೈಸ್, ನನಗೆ ಮತ್ತು ನನ್ನ ಕೋ ಆಕ್ಟರ್ ಪುಷ್ಪ ಅವ್ರಿಗೆ, ಅಂದರೆ ಪುಷ್ಪ ಅಂದರೆ ಅಮೂಲ್ಯ ಅವ್ರಿಗೆ. ಸೊ ಇಬ್ಬರಿಗೂ ಸೇರಿಸಿ ಒಂದೇನೋ ಒಂದು ಕಾನ್ಸೆಪ್ಟ್ ಥರ ಏನೋ ಮಾಡ್ತಿದ್ದಾರೆ ಮೇಕಪ್ ಶೂಟು. ಸೊ ಅದಕ್ಕೆ ಕರೆದ್ರು ಮೈಸೂರಿಗೆ ಬನ್ನಿ ಅಂತ. ಸೊ ಅದಕ್ಕೆ ಹೋಗ್ತಿದ್ದೀನಿ, ಅಲ್ಲಿ ಹೋಗಿ ಮೇಕಪ್ ಶೂಟ್ ಎಲ್ಲ ಹಿಂಗೆ ನಡೆಯುತ್ತೆ. ಮತ್ತು ನಾನು ಇಲ್ಲಿಂದ ಅವಳನ್ನ ಮೀಟಾಗಿ ನಾನು ಆಗಲೇ ಒಂದು ವೀಕ್ ಆಯಿತು ಅಮೂಲ್ಯ ಅವ್ರನ್ನ, ಅಂದರೆ ಶೂಟಿಂಗ್ ನಮಗೆ ಒಂದು ವೀಕ್ ಬ್ರೇಕ್ ಇತ್ತು. ಸೊ ಅದಕ್ಕೆ ಮೀಟ್ ಆಗಿರಲಿಲ್ಲ, ಶೂಟಿಂಗ್ ಗ್ಯಾಪ್ ಇತ್ತಲ್ವ. ಸೊ ಅದಕ್ಕೇ ಇವಾಗ ಹೋಗ್ತಿದ್ದೀನಿ, ನೋಡೋಣ ಅಲ್ಲಿ ಹೋಗಿ ಅಲ್ಲಿಂದ ಮೇಕಪ್ ಎಲ್ಲ ಮಾಡಿಸ್ಕೊಂಡು ಎಲ್ಲ ಬ್ಲಾಗ್ ಎಲ್ಲ ಕಂಪ್ಲೀಟ್ ಆಗಿ ತೋರಿಸ್ತೀನಿ ಇದರೆಲ್ಲ ಹೆಂಗೆ ನಡೆಯುತ್ತೆ ಅಂತ. ಸೊ ಆ್ಯಕ್ಚುಲಿ ನಾನು ಮೇಕಪ್ ಶೂಟ್ಸ್ ಎಲ್ಲ ಜಾಸ್ತಿ ಎಲ್ಲೂ ಮಾಡ್ತಿರಲಿಲ್ಲ, ಇವಾಗ ಮಾಡ್ತಿದ್ದೀನಿ. ಯಾಕಂದರೆ ಸ್ವಲ್ಪ ಬ್ರೇಕ್ ಇತ್ತಲ್ಲ, ನನಗೂ ಮನೇಲಿ ಇದ್ದು ಬೋರ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಮೈಸೂರಲ್ಲಿ ಇದೆ ಅಂತಂದರು. ಸೊ ನನಗೂ ಮೈಸೂರು ಅಂದರೆ ತುಂಬ ಇಷ್ಟ, ಮೈಸೂರಲ್ಲಿರೋ ಜನಗಳಂದರೆ ತುಂಬ ಇಷ್ಟ. ಸೊ ಮೈಸೂರು ಬರ್ತೀನಿ. ಸೊ ಎಲ್ಲರೂ ಸ್ಟೋರಿ ಆಗಕ್ಕೆ ಅವಾಗ ಹೋಗಿಲ್ಲ ಗೈಸ್, ಆಮೇಲೆ ಮತ್ತೆ ಈ ವ್ಲಾಗಲ್ಲಿ ನೋಡಿ ಮತ್ತು ಬ್ರೋ ಮೈಸೂರು ಬಂದಿರೇ ಮೀಟ್ ಆಗಿಲ್ಲ ಅಂತ ಈ ಕೇಳಕ್ಕೆ ಹೋಗ್ಬಿಡಿ. ಸೊ ಸಡನ್ ಪ್ಲ್ಯಾನ್ ಆಗಿದೆ ನನಗಿದು, ಅದಕ್ಕೆ ಬರ್ತಿರೋದು. ಮೈಸೂರಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಗೈಸ್, ನಂಗೆ ಸಿಕ್ಕಾಪಟ್ಟೆ ಅಂದರೆ, ಯಾಕಂದರೆ ಅಲ್ಲಿ 0% ಟ್ರಾಫಿಕ್ನ ಪದೇ ಗೊತ್ತಿಲ್ಲ ಅಲ್ಲಿ, ಆ ಟ್ರಾಫಿಕ್ ಆಗಲ್ಲ ಮೈಸೂರಲ್ಲಿ. ಮತ್ತು ಅಲ್ಲಿನ ಜನಗಳು ಕೂಡ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಇಷ್ಟ ನಂಗೆ ಮೈಸೂರು ಅಂದರೆ. ಮೈಸೂರು ದಾವಣಗೆರೆ ಈ ಕಡೆಲ್ಲ ಫುಲ್ಲು ಆ ಕಡೆಲ್ಲ ಒಂದು ಸೈಡ್ ನನಗೊಂದು ಫೇವ್ರೇಟ್ ಪ್ಲೇಸ್ಗಳಿದೆ. ಸೊ ಆ ಪ್ಲೇಸ್ ನನಗೆ ತುಂಬ ಇಷ್ಟ. ಸೊ ಸದ್ಯಕ್ಕೆ ಮೈಸೂರು ಹೋಗ್ತಿದ್ದೀನಿ. ಸೊ ಬನ್ನಿ ಹೋಗೋಣ, ಅಲ್ಲಿ ಏನು ನಡೆಯುತ್ತೆ ಪ್ರತಿಯೊಂದು ತೋರಿಸ್ತೀನಿ ಒಳಗಲ್ಲಿ, ಕಂಪ್ಲೀಟ್ ಆಗಿ ನೋಡ್ತೀರಿ. ಲಭ್ಯ ಬನ್ನಿ. ಸೊ ಮೈಸೂರು ರೋಡಿಗೆ ರೀಚ್ ಆಗಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು ಗೈಸ್, ಎಷ್ಟು ಬಿಸಿಲು ಅಂದರೆ ಯಪ್ಪ ನೋಡಿ ಹೆಂಗೆ ಸುಡುತ್ತಿದೆ ಬಿಸಿಲು. ಸೊ ಇವಾಗ ಹಿಂಗೆ ಕೆಲಸ ಮಾಡ್ತಿರೋ ಎಲ್ಲ ಪ್ರತಿಯೊಬ್ಬರು ಆಚೆ ಯಾರು ಡ್ರೈವರ್ಸ್ ಕೆಲಸ ಮಾಡ್ತೀರಾ, ಮತ್ತು ಗಾಡಿ ಕೆಲಸ ಮಾಡ್ತೀರಾ, ಔಟ್ ಸೈಡ್ ಯಾರು ಕೆಲಸ ಮಾಡ್ತೀರಾ. ಸೊ ಸ್ವಲ್ಪ ಎಲ್ಲರೂ ಜಾಸ್ತಿ ನೀರು ಕುಡೀರಿ, ಜಾಸ್ತಿ ಬಿಸಿಲಿರೋ ಹೋಗ್ಬಿಡಿ, ಫುಲ್ಲು ಸ್ಟ್ರೈನ್ ಆಗಿಬಿಡ್ತೀರಾ ಪಾಪ, ಏನೋ ಮಾಡೋಕ್ಕಾಗಲ್ಲ, ಅವ್ರ ಕಷ್ಟ ಬಿಡಲೇಬೇಕು. ಜಾಸ್ತಿ ನೀರು ಕುಡೀರಿ, ನಾನು ಹೇಳಿದ್ರೆ ಜಾಸ್ತಿ ನೀರು ಕುಡೀರಿ, ಎಲ್ಲಿ ಕಾಣಿಸಿದ್ರು ಅಲ್ಲಿ ಎಳ್ನೀರು ಕುಡೀರಿ, ಓಕೆನಾ, ಮಿಸ್ ಮಾಡಿಬಿಡಿ. ಸೊ ಯಾರ್ಯಾರು ಇದ್ದೀರಾ ಮನೆ ಮೇಲುಗಡೆ, ಸೊ ಪ್ರತಿಯೊಬ್ಬರು ಮನೆ ಮೇಲುಗಡೆ ಪ್ರಾಣಿ ಪಕ್ಷಿಗಳಿಗೆ ನೀರಾಗಿರಲಿ, ಮತ್ತು ಒಂದು ಬೌಲ್ ನೀರಿಡಿ ಪಾಪ, ಅದಕ್ಕೆ ನಮ್ಗಾರ ಅಟ್ಲೀಸ್ಟ್ ಬಾಯಿ ಇದೆ ಕೇಳೋಕ್ಕೆ ನೀರು ಕುಡಿ ಅಂತ ಬೇರೆಯವ್ರಿಗೆ. ಸೊ ಪ್ರಾಣಿ ಪಕ್ಷಿಗಳಿಗೆ ಅದು ಕೇಳೋಕ್ಕೆ ಬಾಯಿ ಇರಲ್ಲ. ಸೊ ದಯವಿಟ್ಟು ಇದೊಂದು ಇಟ್ಟಿರೋ ವೀಡಿಯೋನ, ಸೊ ದಯವಿಟ್ಟು ನಿಮ್ಮ ಮನೆ ಮೇಲುಗಡೆ ಇವತ್ತಿಂದ ಒಂದು ಬೌಲ್ ಅಕಸ್ಮಾತ್ ಇಟ್ಟಿದ್ರೆ ಸೂಪರ್. ಸೊ ಯಾರ್ಯಾರು ಇಟ್ಟಿಲ್ಲ, ಸೊ ಅವ್ರಿಗೆ ಎರಡು ದಿನ ಒಂದು ಬೌಲಲ್ಲಿ ನೀರು ಸರಿನಾ, ದಯವಿಟ್ಟು ನನ್ನ ರಿಕ್ವೆಸ್ಟ್ ಇದು, ಎಲ್ಲರೂ ಇಡೀ ಒಂದು ಬೌಲಲ್ಲಿ ನೀರಿಡಿ, ಪಕ್ಷಿಗಳಿಗೆ ಪ್ರಾಣಿ ಪಕ್ಷಿಗಳಿಗೆ ನೀರು ಕುಡಿಲಿ, ಮತ್ತು ನಾಯಿಗಳಿಗಾಗಿರಲಿ, ನಿಮ್ಮ ಮನೆ ಕೆಳಗಡೆ ಎಲ್ಲೇ ಇದ್ರೂ ಒಂದು ಬೌಲಲ್ಲಿ ಇಲ್ಲ ಒಂದು ಇದರಲ್ಲಿ ನೀರಿಡಿ. ಸೊ ನಾಯಿಗಳು ನೀರು ಕುಡಿಲಿ, ಪಕ್ಷಿಗಳು ನೀರು ಕುಡಿಲಿ. ಸೊ ಎಲ್ರಿಗೂ ಹೆಲ್ಪ್ ಆಗಲಿ ಗೈಸ್, ಪ್ರತಿಯೊಬ್ಬರೂ ಯಾರು ನೋಡ್ತೀರಾ ಪ್ರತಿಯೊಬ್ಬರೂ ಮಾಡಬೇಕಿದ್ದು ಅಂತ. ಸೊ ಮಾಡಿ, ಓಕೆನಾ, ಮಿಸ್ ಮಾಡಬೇಡಿ, ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ನೀವುಗಳು ಆದಷ್ಟು ನೀರು ಕುಡೀರಿ, ಹೈಡ್ರೇಟ್ ಆಗಿರಿ, ಡಿಹೈಡ್ರೇಟ್ ಆಗಿಬಿಡಿ, ಎಲ್ಲ ಬ್ಲಾಗ್ಗಳು ಹೇಳ್ತಿರ್ತೀನಿ ನೀರು ಕುಡೀರಿ ಅಂತ. ಸೊ ನಿಮ್ಗೆ ಹೆಲ್ಪ್ ಮಾಡುತ್ತೆ, ಕುಡೀರಿ. ಸಿಕ್ಕಾಪಟ್ಟೆ ಬಿಸಿಲಿದೆ, 34-35 ಡಿಗ್ರಿ ಇದೆ ಸೆಲ್ಸಿಯಸ್ಸು ಬಿಸಿಲು. ಓಕೆ, ಹೋಗೋಣ ಮೈಸೂರು ನೋಡೋಣ ಹೆಂಗಿದೆ ಅಂತ. ಈ ಬೆಂಗಳೂರಲ್ಲಿ ಹೆಂಗಿದೆ ಬಿಸಿಲು, ಮೈಸೂರಲ್ಲಿ ಹೆಂಗಿರುತ್ತೆ ಗೊತ್ತಿಲ್ಲ ಬಿಸಿಲು. ಸೊ ಬನ್ನಿ, ಇನ್ನೇನು ನಿಮ್ಮದು 1 ಅವರಲ್ಲಿ ರೀಚ್ ಆಗ್ತೀನಿ ಮೈಸೂರಿಗೆ. ಸೊ ಅಲ್ಲಿ ಹೋಗಿ ಅಲ್ಲಿ ಏನಾಗುತ್ತೆ ಅಂತ ತೋರಿಸ್ತೀನಿ. ಲೆಟ್ಸ್ ಗೋ. ಮೈಸೂರು ರೋಡ್ ಮಾತ್ರ ಅಲ್ಟಿಮೇಟಾಗಿ ಮಾಡಿದ್ರೆ ಗೈಸ್, ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಗೈಸ್ ಈಗ ಜಸ್ಟ್ ಬಂದೆ ನಮ್ಮ ಪುಷ್ಪ ಅವ್ರ ಮನೆ ಹತ್ರ, ಅಲ್ಲೇ ಇದ್ರು ನೋಡಿ. ಸೊ ಗೈಸ್ ಈಗ ಜಸ್ಟ್ ರೀಚ್ ಆದೆ ಪುಷ್ಪ ಅವ್ರ ಮನೆಗೆ. ಹಾಯ್, ಹೆಂಗಿದ್ಯಾ? ಸೂಪರ್. ಶೂಟಿಂಗ್ ಇಲ್ಲ ಅಂತ ಆರಾಮಾಗಿ ಗೋವಾ ಟ್ರಿಪ್ಪು. ಹೌದು. ಮನೇಲಿ ಇದೆಯಾ? ಎಷ್ಟು ಬಿಸಿಲು ನಿಮ್ಮ ಮನೆ ಹತ್ರ? ಹೌದು, ಬೆಂಗಳೂರಿಗಿಂತ ಜಾಸ್ತಿ ಬಿಸಿಲಲ್ಲ ಮೈಸೂರು. ಸಿಕ್ಕಾಪಟ್ಟೆ. ಹಾಯ್ ಆಂಟಿ, ಪುಷ್ಪ ಅವ್ರ ಮಮ್ಮಿ. ಹಾಯ್ ಆಂಟಿ, ಚೆನ್ನಾಗಿದ್ದೀರಾ? ಯೆಸ್ ಫೈನ್. ನೀನು? ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ. ಪ್ಲೀಸ್ ಕಮ್, ವೆಲ್ಕಮ್ ಹೋಮ್. ವೆಲ್ಕಮ್. ಥ್ಯಾಂಕ್ಸ್ ಆಂಟಿ. ಬರ್ಬರ್ತಿದಂಗೆ. ಓ, ಏನಿದು ಅಮೂಲ್ಯ ಅಂತ ನಾನು ಬರ್ಕೊಂಡಿದ್ದೆ ಮನೆ ಹತ್ರ. ಸೊ ಇದು ಏನಿದು ನಿಮ್ದ ಬಿಲ್ಡಿಂಗ್ ನಿಮ್ದ ಇದು? ಮನೆ ಗೈಸ್, ಎಷ್ಟು ಸೌಕರ್ಯ. ನಾವು ಬಾಡಿಗೆ ಮನೆ ಇದ್ದೀವಿ, ಸ್ವಂತ ಮನೆ ಇದ್ದಾರೆ. ಸೊ ಇವಾಗ ಬೇಗ ನಾಷ್ಟ ಮಾಡಿಕೊಂಡು ಇವಾಗ ಹೊರಡ್ಬೇಕು ಶೂಟಿಂಗ್ಗೆ. ಶೂಟಿಂಗ್ಗೆ ಬೇಗ ಹೊರಡ್ಬೇಕು ಗೈಸ್, ಇವಾಗ ಶೂಟ್ ಇದೆ, ಮೇಕಪ್ ಶೂಟು. ಬೇಗ ರೆಡಿ, ನೀನು ರೆಡಿ ಆಗಿಬಿಟ್ಟಿದ್ಯಾ? ರೆಡಿ ಆಗಿದ್ದೀನಿ. ಟಿಫನ್ ಮಾಡ್ದಾ?
ನಾನು ಟಿಫನ್ ಮಾಡಿದ್ದೀನಿ ಆಯ್ತು ಟಿಫನ್ ಮಾಡ್ಕೊಂಡೋಗ್ಬೇಕು. ಓಕೆ ಪಾ ಹೆಂಗಿದೆ ನೋಡಿ ಮನೆ ದೊಡ್ಡ ಮನೆ ನಡೆಸುಮ್ನೆ ಒಂದು ಅಡುಗೆ ಮನೆ ಇರೋದು ಸ್ವಂತ ಮನೆ. ಅಯ್ಯಯ್ಯೋ ಆಯ್ತು ಪಲಾವ್ ಮಾಡಿಕೊಟ್ಟೋಣೆ ನೀ ಮಾಡಿದ ಪಲಾವು ಅಯ್ಯಯ್ಯೋ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ದ ಪಲಾವ್ ಹೋಮ್ ಟೂರ್ ಮಾಡ್ಬಿಡು ಮನೇದು ಹೋಮ್ ಟೂರ್ ಮಾಡಿಯಾ ಏನು ರಾಮಜಿ ಟಾಕೀಸ್ ಪೇಜ್ ಬಿಸಿ ಬಿಸಿ ಪಲಾವ್ ಇದೆ ಬಿಸಿಲಿಗೆ ಚೆನ್ನಾಗಿದೆ ಚೆನ್ನಾಗಿದೆ ಸೂಪರ್ ಆಗಿದೆ ಪಲಾವ್ ದಂಡಿಗೆ ಇದ್ರಿಂದ ದಾಳಿಗೆ ಇದ್ರಿಲ್ಲ ನಾವ್ ಯಾರಿಗೆ ಎದ್ರಲ್ಲ ಇಲ್ಲ ಓಕೆ ತಿನ್ಬಿಟ್ಟು ಹೊಡ್ತೀವಿ ಗೈಸ್. ಸೊ ಗೈಸ್ ಇವಾಗ ಟಿಫನ್ ಆಯ್ತು ಇವಾಗ ಹೋಗ್ತಿದ್ದೀವಿ ಮನೆಯಲ್ಲಿ ಹೋಗಿ ಯಾವ ಥರ ಶೂಟ್ ಮಾಡ್ತಾರೆ ಅಂತ ತೋರಿಸ್ತೀನಿ. ಆಮೇಲೆ ಮೇಕಪ್ ಶೂಟು ಯುಗಾದಿ ಏನೋ ಯುಗಾದಿಗೆ ಏನೋ ಮಾಡ್ತಿದ್ದಾರೆ ಗೊತ್ತಿಲ್ಲ ಇವಾಗ ಬರುತ್ತೆ ಹಬ್ಬ ಯುಗಾದಿ ಹಬ್ಬ ಸೊ ಅದಕ್ಕೆ ಏನೋ ಮಾಡ್ತಿದ್ದಾರೆ. ಸೊ ಬನ್ನಿ ಹೋಗಿ ಇವಾಗ ಮೇಕಪ್ ಮಾಡಿಸ್ಕೊಂಡು ಶೂಟ್ ಮಾಡೋಣ ಬನ್ನಿ. ಹುಟ್ಟಿಗೊಂದು ರೀಸನ್ ಇಲ್ಲ ಇರೋದಕ್ಕೂ ಸೀಸನ್ ಇಲ್ಲ ಹಂಗೆ ಸ್ವಲ್ಪ ಸುಂದ್ರೆ ಸ್ವಲ್ಪ ಜಕ್ಕಿ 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 ಗೈಸ್ ನಾನಂತೂ ಎಲ್ಲರೂ ಆಚೆ ಹೋಗ್ಬೇಕಾರೆ ಜಾಕಿ ಸಾಂಗ್ ಒಂದ್ಸಲಿ ಕೇಳೇ ಕೇಳ್ತೀನಿ ಒಂಥರ ವೈಬ್ ನನಗೆ ಅದು ಕೇಳೋಕ್ಕೆ. ಸೊ ಇವಾಗ ಇನ್ನೇನು ಬಂದ್ವಿ ರೀಚ್ ಆದ್ವಿ ಮನೆಯಿಂದ ಒಂದು 3 kilometers ರಶ್ ಇರೋದು ಮೈಸೂರು. ಸೊ ಗೈಸ್ ಏನು ಸರಿ ಮೈಸೂರು ನಾವು ಲೊಕೇಶನ್ ಲೊಕೇಶನ್ ಇಂದ 3 kilometers ರಶ್ ಇರೋದು ಮನೆಯಿಂದ ಇರೋದು. ಸೊ ನಿಜ ಹೇಳ್ಬೇಕಂದ್ರೆ ಗೈಸ್ ಎಷ್ಟು ಬೇಗ ಬೇಗ ಬರ್ಬೋದು ಗೊತ್ತಾ 3-4 kilometers ಗೊತ್ತಾಗೋದಿಲ್ಲ ಬರೋದು ನಾವು ಅದನ್ನು ಬೆಂಗಳೂರಂತೂ 6 kilometers ಹೋಗ್ಬೇಕು ಅಂದರೆ ಒಂದು 60 minutes ಬೇಕು ನಿಜವಾಗ್ಲೂ ಅಷ್ಟು ಟ್ರಾಫಿಕ್ ಇರೋದು ಬೆಂಗಳೂರಲ್ಲಿ. ಸೊ ಮೈಸೂರಲ್ಲಿ 0% ಟ್ರಾಫಿಕ್ ಅದಕ್ಕೆ ತುಂಬ ಇಷ್ಟ ಮೈಸೂರು ಅಂದರೆ ಬೆಂಗಳೂರು ತುಂಬ ಇಷ್ಟನೇ ಆದರೆ ಮೈಸೂರಲ್ಲಿ ಸ್ವಲ್ಪ ಜಾಸ್ತಿ ಇಷ್ಟ ಯಾಕಂದರೆ ಟ್ರಾಫಿಕ್ ಇರಲ್ಲ ಅಂದ್ರೆ ಮಸ್ತಾಗಿ ಗಾಡಿ ಓಡಿಸ್ಬೋದು. ಸೊ ಬನ್ನಿ ಇನ್ನೇನು ರೀಚ್ ಆದ್ವಿ ನಂದು 800 meters ಅಷ್ಟೇ ಇರೋದು ನೀವು ಹೋಗಿ ನಿಮ್ಗೆ ಅಲ್ಲಿ ಸಿಗ್ತೀನಿ ಓಕೆನಾ ಬನ್ನಿ. ಗೈಸ್ ಈಗ ಜಸ್ಟ್ ಬಂದ್ವಿ ಸಿದ್ಧಾರ್ಥ ಲೇಔಟಲ್ಲಿ ಇರೋದು ಇದು ಬಂದಿದ್ದೀವಿ ತೋರಿಸ್ತೀನಿ ಏನು ಮಾಡ್ತಾರೆ ಅಂತ. ಇದೇ ಸ್ಟುಡಿಯೋ ಇವ್ರದ್ದು ಇವಾಗ ಒಳ್ಳೆ ಕಾನ್ಸೆಪ್ಟ್ ಹೇಳಿದ್ದಾರೆ ಕಾನ್ಸೆಪ್ಟ್ ಇದಾಗುತ್ತೆ ಸಕ್ಸಾಗಿದೆ. ಸೊ ನೀವು ಹಂಗೆ ನೋಡಬೇಕು ಲಾಸ್ಟ್ ಹೋಗಿ ನೋಡಿ ವೀಡಿಯೋನ ನೀವು ಗೊತ್ತಾಗುತ್ತೆ ಹೆಂಗಿರುತ್ತೆ ಕಾನ್ಸೆಪ್ಟ್ ಅಂತ. ಯುಗಾದಿ ಹಬ್ಬಕ್ಕೆ ಇದು ಮಾಡ್ತಿರೋದು ನೀವು ಅನ್ಸುತ್ತೆ ಹೌದಾ ಹಂಗೆ ಬರುತ್ತೆ ಸ್ಟಾರ್ಟ್ ಮಾಡಿದ್ರೆ ಸಿಕ್ತೀನಿ. ಇವಾಗ ಟ್ರೈನೇಷನ್ ವೀಡಿಯೋ ಮಾಡೋ ಥರ ಬಂದಿದ್ವಿ ಮೇಡೆ ಅದು ಅವ್ರು ಮಾಡಿ ಅಂತ ಹೇಳಿದರು ಅದಕ್ಕೆ ಇವಾಗ ಇವ್ರು ಮಾಡಿದೆ ಟ್ರೈನೇಷನ್ ಯಾವ ಸೀರೆ ಒಂದೇ ಚೇಂಜ್ ಆಗೋದು ಅದು ಅಪ್ಲೋಡ್ ಮಾಡ್ತಾರೆ ನೋಡಿ ಚೆನ್ನಾಗಿ ಬಂದಿದೆ ಅದು ಇನ್ನೂ ಮೇಕಪ್ ಆದಮೇಲೆ ಹೆಂಗೆ ಬರ್ಬೇಕು ಗೊತ್ತಿರಲ್ಲ ಅದೇ ವೇಟಿಂಗ್. ಸೊ ನಾನು ನಂಟನ್ನು ನಾನು ಮಾಡ್ತೀನಿ ಇವಾಗ ನೀವು ವೀಡಿಯೋ ಮಾಡಬೇಕು ಓಕೆ. ಒಂದು ಸುಮಾರು ಜನ ಕಮೆಂಟ್ ಮಾಡಿಬಿಟ್ಟಿದ್ದೀರಾ ಮತ್ತು ಏನೋ ಯೂಟ್ಯೂಬ್ ಬ್ಲಾಗ್ ನೋಡಿದ್ರೆ ಕ್ಲಾರಿಫಿಕೇಶನ್ಗೆ ಹೇಳ್ತಾ ಇದ್ದೀವಿ ಹಾಂ ನಾವಿಬ್ಬರು ಏನೋ ಕಪಲ್ಸು ನಾವು ಲವ್ ಮಾಡ್ತಿದ್ದೀವಿ. ಸೊ ಸುಮಾರು ಜನ ಏನೋ ಆ ಥರ ಕಮೆಂಟ್ ಮಾಡ್ತಿದ್ದೀರಾ ಮತ್ತು ವೀಡಿಯೋಸ್ಗಳ ಮಾಡ್ತಿದ್ದೀರಾ. ಸೊ ನೀವು ಅಂದ್ಕೊಂಡೇ ಥರ ನಾವು ಇಬ್ಬರು ಏನು ಕಪಲ್ಸ ಇಬ್ಬರು ಲವರ್ಸು ಅಲ್ಲ ವೆರಿ ಗುಡ್ ಫ್ರೆಂಡ್ಸ್ ಅಷ್ಟೇ. ಸೊ ಇನ್ನು ಆಮೇಲೆ ನೀವು ಏನೋ ಗಪ್ ಏನೋ ಫೇಕ್ ಫೇಕ್ ಥರ ಏನೋ ಮಾಡಿ ವೀಡಿಯೋಸ್ ಎಲ್ಲ ಮಾಡ್ತೀರಾ ಗೊತ್ತಾ ಅಲ್ಲ ಆ ಥರ ನಾವು ಇಬ್ಬರು ಏನು ಲವರ್ಸ್ ಅಲ್ಲವೇ ಅಲ್ಲ ವೆರಿ ಗುಡ್ ಫ್ರೆಂಡ್ಸ್. ನಾವು ಪರಿಚಯ ಆಗಿ ಒಂದು 5 months ಆಗಿರ್ಬೋದು ನಾ 5-6 months ಆಗಿದೆ. ಸೊ ಚೆನ್ನಾಗಿ ಇದ್ದೀವಿ ಇಬ್ಬರು ಫ್ರೆಂಡ್ಸ್ ಆಗಿ ಅಷ್ಟೇ ಲವ್ ಲವ್ ಇವೆಲ್ಲ ಏನೂ ಮಾಡೋಕೆ ಹೋಗಿಲ್ಲ ಅವಳು ಏನು ಲವ್ ಎಲ್ಲ ಮಾಡಿಲ್ಲ ಕರೆತಾನೆ ನೀವು ಕೈ ಫ್ರೆಂಡ್ಸ್ ಹೋಗ್ಬಿಡು ಹೇಳಿದ್ಯಲ್ಲ ವೆರಿ ಗುಡ್ ಫ್ರೆಂಡ್ಸ್ ಅಷ್ಟೇ ಗೈಸ್ ಓಕೆನಾ. ಸೊ ಬನ್ನಿ ನಂದು ಶಲ್ಯ ಬಂತು ಅದರಲ್ಲಿ ಇವಾಗ ವೀಡಿಯೋ ಮಾಡಿ ಟ್ರಾನ್ಸಾಕ್ಷನ್ ನೆಕ್ಸ್ಟ್ ಮೇಕಪ್ ಶೂಟ್ ಮಾಡಿಕೊಂಡು ಮಾಡಬೇಕು ಓಕೆ. ಗೈಸ್ ಇವಾಗ ಜಸ್ಟ್ ವೀಡಿಯೋ ಮಾಡ್ಕೊಂಡು ಬಂದ್ವಿ ಇವಾಗ ಸ್ಟಾರ್ಟ್ ಆಗಿದೆ ಅಮೂಲ್ಯ ಫಸ್ಟ್ ಮೇಕಪ್ಪು ಅದಾದ ಮೇಲೆ ನನಗೆ ಹೆಣ್ಮಕ್ಳು ಫಸ್ಟ್ ಅಲ್ವಾ ಅದಕ್ಕೆ ಗೈಸ್ ಈಗ ಜಸ್ಟ್ ಮೇಕಪ್ ಆಯಿತು ಇಬ್ಬರದ್ದು ನಾಳೆ ಕಾಸ್ಟ್ಯೂಮ್ ಹಾಕೊಂಡು ರೆಡಿ ಆಗಿಬಿಡಿ ಹಾಳೆ ಒಂದು ಕಾಸ್ಟ್ಯೂಮ್ ಇವಾಗ ಅಲ್ಲಿ ಹೋಗಿ ಹಾಕೋತೀನಿ ಅದಿನ್ನು ಇದಾಗಬೇಕು ಏನಾಗಬೇಕು ಅದಕ್ಕೆ ಇವಾಗ ನಂಜನಗೂಡ ಹತ್ರ ಮೇಕಪ್ ಫುಲ್ ಆಗಿದೆ ನಿಮ್ಮ ನನ್ನಾಗಿದೆ ಹ್ಞೂ ನನ್ನಾಗಿದೆ ಮೇಕಪ್ ಥ್ಯಾಂಕ್ ಯು ನೋಡಿದ ನಾನು ಮೇಕಪ್ ಹಾಕಿದ್ರು ನಾನು ಮೇಕಪ್ ಹಾಕಿದ್ರೆ ಥರ ಕಾಣಿಸ್ತೀನಿ ದಟ್ಸ್ ಮೀ ಚೆನ್ನಾಗಿದೆ ಸೀರೆ ಎಲ್ಲ ಸಕಲ ಕಾಣಿಸಿದೆ ಕುಳ್ಳಿ ಸೊ ಗೈಸ್ ನಾನು ಒಳಗೆ ಕುಳ್ಳಿ ಅಂತ ಕರಿತೀನಿ ನಾನು ಹೇಳು ಬುಲ್ಲಿ ಅಂತ ಕರೀತಾರೆ ಗೈಸ್ ಒಳಗೆ ಕುಳ್ಳಿ ಇವಳು ಬುಲ್ಲಿ ಅಂತ ಕರೀತಾರೆ. ಸೊ ಬನ್ನಿ ಹೋಗೋಣ ಆಯ್ತು ಹೋಗಿ ಅಲ್ಲಿ ಯಾಕೆ ನಾನು ಇವನಿಗೆ ಬುಲ್ಲಿ ಅಂತ ಕರಿತೀನಿ ಯಾಕಂದರೆ ಈಸ್ ಎ ಬುಲ್ಲಿ ಅವನು ಎಲ್ಲರಿಗೂ ಆಡ್ಕೊಳ್ತಾ ಇರ್ತಾನೆ ಇಂಗ್ಲೀಷಲ್ಲಿ ಬುಲ್ಲಿ ಅಂತಂದರೆ ಎಲ್ಲರಿಗೂ ಆಡ್ಕೊಳ್ಳೋದು ಕಾಲು ಎಳಿಯೋದು ಈ ಥರ ಅಂತ ಸೊ ಅವ್ನು ಎಲ್ಲರಿಗೂ ಆಡ್ಕೊಳ್ತಿರ್ತಾನೆ ಕಾಲು ಎಳಿತಿರ್ತಾನೆ ಅದಕ್ಕೆ ಅವನ್ನ
ಇವ್ಳಿಗೆ ಒಬ್ಬಳೇ ಆಗ ಆಡ್ಕೊಳ್ಳೋದು ನಾನು, ಎಲ್ರಿಗೂ ಅಲ್ಲ. ಮನೆ ಹೋಗೋಣ. ಸೊ ಗೈಸ್, ಈಗ ಜಸ್ಟ್ ಲೊಕೇಶನ್ ರೀಚ್ ಆಗಿದ್ದೀರಿ. ಸೊ ಲೊಕೇಶನ್ ಸಕದಾಗಿದೆ. ಲೊಕೇಶನ್ ಆಕ್ಚುಲಿ ತುಂಬ ಚೆನ್ನಾಗಿದೆ ಅಲ್ವಾ? ವೆರಿ ನೈಸ್ ಪ್ರಾಪರ್ಟಿ, ಚೆನ್ನಾಗಿದೆ ಲೊಕೇಶನ್. ಸೊ ಇವಾಗ ನಾನು ಕಾಸ್ಟ್ಯೂಮ್ ಹಾಕ್ಕೊಂಡು ರೆಡಿ ಆಗಬೇಕು, ಆಮೇಲೆ ನಿಮ್ಗೆ ತೋರಿಸ್ತೀನಿ ಹೆಂಗಿದೆ ಅಂತ ಒಳಗಡೆ ಪ್ರಾಪರ್ಟಿ. ಸೊ ಗೈಸ್, ಇವಾಗ ಬನ್ನಿನ್ ಅಂದರೆ ಸ್ಟಾರ್ಟಿಂಗ್ ಅಂದರೆ ಒಂದು ಕಾನ್ಸೆಪ್ಟ್ ಥರ ಮಾಡ್ತಿದ್ದಾರೆ. ಅಂದರೆ ನಾನು ಇವಾಗ ಮನೆ ಇರ್ತೀನಿ, ಎದ್ದಿರೆ ಅವಳು ನನಗೆ ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದು. ಸೊ ಆ ಟೈಪ್ ಏನೋ ಕಾನ್ಸೆಪ್ಟ್ ಥರ ಮಾಡ್ತಾರೆ ಯುಗಾದಿ ಕಾನ್ಸೆಪ್ಟು. ಅವಳು ಇವಾಗ ತಲೆಗೆಲ್ಲ ಏನೋ ಕಟ್ಕೊಂಡು ರೆಡಿ ಆಗಿದ್ದಾಳೆ, ತಗೊಳ್ಳೋದ ಕಟ್ಕೊಂಡು. ಸೊ ನಾನಿವಾಗ ಬನ್ನಿನ್ ಹಾಕೊಂಡು ರೆಡಿ ಆಗಿದ್ದೀನಿ, ಬನ್ನಿ ತೋರಿಸಿ ಹೆಂಗಿರುತ್ತೆ ಅಂತ. ನಾನು ಫುಲ್ಲು ತೋರಿಸಲ್ಲ ಆ ವೀಡಿಯೋಲ್ಲಿ, ಅದು ವೀಡಿಯೋ ಬಂದೇ ಬಂದು ನೋಡಿ. ಇದ್ರ ಬರೀ ಮೌಂಟೇನ್ಸ್ ತೋರಿಸಿ ಅಂದರೆ ಅದು ಅದಕ್ಕೆ ಅಂತಾರೆ ಅಲ್ಲ ಬಿಯಾಂಡ್ ದ ಸೀನ್ಸ್ ನಿಮ್ಗೆ ಇದ್ರಲ್ಲಿ ತೋರಿಸ್ತೀನಿ ಹೆಂಗೆ ಹೆಂಗೆ ಹೆಂಗಾಗುತ್ತೆ ಅಂತ. ಓಕೆ ಬನ್ನಿ ಹೋಗೋಣ. ಗೈಸ್, ಇದು ನನ್ನ ಸೆಕೆಂಡ್ ಇದು ಮೇಕ್ಓವರ್ ಶೂಟ್, ಸೆಕೆಂಡ್ ಆ ತರ್ಡ್ ಇದು ನನ್ನ ತರ್ಡ್ ಮೇಕ್ಓವರ್ ಶೂಟು. ನಾನು ಯಾವತ್ತೂ ಈ ಥರ ಎಲ್ಲ ಮೇಕಪ್ ಶೂಟ್ ಎಲ್ಲ ಏನು ಮಾಡಿಲ್ಲ, ಇದೆ ತರ್ಡ್ ಟೈಮ್ ಮಾಡ್ತಿರೋದು. ಸೊ ಇನ್ನು ಮುಂದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಯಾರಾದ್ರು ಮೇಕಪ್ದು ನೋಡ್ತಾ ಇದ್ದೀರಾ, ಮೇಕಪ್ ಮಾಡೋರು ನಾನು ಕರೀರಿ, ನೆಕ್ಸ್ಟು ಕೊಲ್ಯಾಪ್ ಬರ್ತೀನಿ. ಸೊ ಇವಳು ಕರೀರಿ, ಇವಳು ಕರೀರಿ, ಇವಳು ಫ್ರೀ ಇರ್ತಾಳೆ, ಇವಳು ಬರ್ತಾಳೆ. ಫ್ರೀ ಇರಲ್ಲ ಆ್ಯಕ್ಚುಲಿ, ನಾವಿಬ್ಬರು ಶೂಟ್ಸ್ ಇರುತ್ತೆ, ಅಕಸ್ಮಾತ್ ಫ್ರೀ ಟೈಮಲ್ಲಿ ನಾವು ಡೇ ಶೂಟ್ ಹಾಕ್ಕೊಂಡು ಬರ್ತೀವಿ. ಸೊ ನಿಮಗೆ ಮೇಕಪ್ ಶೂಟ್ಸ್ ಕರೀರಿ, ನಾವು ಬರ್ತೀವಿ. ಓಕೆನಾ, ಕರೀದಿ ಯಾರು ಬನ್ನಿ ಹೋಗೋಣ. ಗೈಸ್, ಮನೇಲಂತೂ ಇವಳು ಕೆಲಸ ಮಾಡಲ್ಲ, ಇಲ್ಲ ಪಾಪ ಅವ್ರ ಅಮ್ಮ ಹೇಳಿದ್ದಾರೆ ಅವಳೇನು ಕೆಲಸ ಮಾಡಲ್ಲ ಅಂತ. ಅಮ್ಮನೆ ಮಾಡಬೇಕು, ಇಲ್ಲ ಅಟ್ಲೀಸ್ಟ್ ಮಾಡ್ತಿದ್ದಾರೆ. ಮಾಡಿ ಮಾಡಿ ಕೆಲಸ ಮಾಡು, ಕಸ ಗುಡ್ಸು. ಸೊ ಗೈಸ್, ಇವಾಗ ಜಸ್ಟ್ ಶೂಟ್ ಮುಗಿಸ್ಕೊಂಡು ಬಂದ್ವಿ, ಇವಾಗ ಅಮೂಲ್ಯ ಅವ್ರು ಹೋಗ್ತಿದಾರೆ ಮನೆಗೆ. ಬಾಯ್ ಬಾಯ್ ಬಾಯ್. ನಮ್ಮ ಸಹ ಏನು ಹೇಳ್ತೀಯಾ, ಏನು ಹೇಳು, ಏನು ಹೇಳಿ? ಲೈಕ್ ಶೇರ್ ಕಮೆಂಟ್, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್. ಓಕೆ ಬಾಯ್ ಬಾಯ್ ಬಾಯ್, ಮೀಟ್ ಇನ್ ಶೂಟಿಂಗ್ ನೆಕ್ಸ್ಟ್. ಬಾಯ್ ಬಾಯ್ ಬಾಯ್. ಸೊ ಇನ್ನು ಈ ಬ್ಲಾಗ್ನ ನನಗೆ ಎಂಡ್ ಮಾಡ್ತೀನಿ, ಮುಗೀತು ಫುಲ್ಲು ನಮ್ಮ ಶೂಟ್ ಬ್ಲಾಗ್ ಫುಲ್ ಕಂಪ್ಲೀಟ್ ಆಗಿ ಮಾಡಿದ್ದೆ. ಸೊ ನಿಮ್ಗೆ ಸುಮ್ಮನೆ ಒಂದಂಗೆ ಕಾನ್ಸೆಪ್ಟ್ ಥರ ಮಾಡಬೇಕಂತ ಮಾಡಿದೆ ಅಷ್ಟೇ. ಸೊ ನಿಮ್ಗೆ ಇಷ್ಟ ಇದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ಬೆಂಗ್ಳೂರಿಗೆ ಇನ್ನೊಂದು 1 hour ರೀಚ್ ಆಗ್ತೀನಿ, ರೀಚ್ ಆಗಿ ಮನೆ ಮಲ್ಕೊಂಡು ನಾಳೆ ಬೆಳಿಗ್ಗೆ ರಿಹರ್ಸಲ್ ಇದೆ, ನಮ್ಮ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಬೇಕು. ಸೊ ಆದರೆ ಅದ್ರದ್ದು ವ್ಲಾಗ್ ಮಾಡ್ತೀನಿ, ಮಾಡಿ ನಿಮ್ಗೆ ತೋರಿಸ್ತೀನಿ. ಟಿಲ್ ದೆನ್ ಬಿ ವಾಚಿಂಗ್, ಮೀಟ್ ಯು ನೆಕ್ಸ್ಟ್ ವೀಡಿಯೋ, ಲವ್ ಯು ಆಲ್, ಬಾಯ್.